ಶ್ರೀರಾಮ ಸಮರ್ಥ ಚಿದಂಬರ ನಮಸ್ತೆಸ್ತು ಚಿಂತಿತಾರ್ಥ ಪ್ರದಾಯಿನೆ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೇ. ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ ಕೀ ಜಯ. ಸಂತ ಶ್ರೇಷ್ಠ ದಾಸರಾಜಾರಾಮ ಮಹಾರಾಜ ಕೀ ಜಯ. ಜಯ ಜಯ ರಘುವೀರ ಸಮರ್ಥ. ನಿಜಾತ್ಮಬೋಧ ಪ್ರಕರಣ 2 ನಿರಾವಲಂಬ ಉಪನಿಷದ್ವಾಕ್ಯ ಸಂಪುಟ 32. ತೇಚಿ ಪೂಜ್ಯ ತೇಚಿ ಪರಮಹಂಸ ಅವಧೂತ ತೇಚಿ ದಾಣಿಜೆ ಖಾಸ ತೇಚಿ ಬ್ರಹ್ಮಸ್ವರೂಪ ಬ್ರಾಹ್ಮಣ ಪದವೀಸ ಸತ್ಯಸಂಘನಾಮ ತ್ಯಾಸ ವೇದ ಬೋಲೆ. ಅವರೇ ಪೂಜ್ಯರು, ಅವರೇ ಪರಮಹಂಸರು ಹಾಗೂ ನಿಶ್ಚಿತವಾಗಿ ತಿಳಿಯಿರಿ, ಅವರೇ ಅವಧೂತರು, ಅವರೇ ಬ್ರಾಹ್ಮಣ ಸ್ವರೂಪ ಪದಪ್ರಾಪ್ತ ಬ್ರಾಹ್ಮಣರು, ಸತ್ಯಸಂಘವೆಂದು ವೇದಗಳೇ ಹೇಳುವವು. ಈ ರೀತಿಯಾಗಿ ಯಾವಾಗಲೂ ನಿತ್ಯವಾದ ಬ್ರಹ್ಮಾನಂದದಲ್ಲಿ ಮೈದೂಗುತ್ತಿರುತ್ತಾರೆಂದು ಶ್ರೀ ಏಕನಾಥ ಮಹಾರಾಜರು ಅನ್ನುತ್ತಾರೆ. ಸತ್ಯಸಂಘವನ್ನು ಅಂದರೆ ಬ್ರಹ್ಮವನ್ನು ಹೃದಯದಲ್ಲಿ ಧಾರಣೆ ಮಾಡಿರುತ್ತಾರೆ. ಇಂಥವರು ಈ ವಿಶ್ವದಲ್ಲಿ ನಿಜವಾಗಿಯೂ ಪೂಜ್ಯರಾಗಿರುತ್ತಾರೆ. ಶ್ರೇಷ್ಠ ಪದವಿ ಪಡೆದುಕೊಂಡ ನಡೆದಾಡುವ ತೀರ್ಥಕ್ಷೇತ್ರವೇ ಆಗಿರುತ್ತಾರೆ. ಏಕೆಂದರೆ ಅವರು ಹಂಸದ ಅನುಭವದಲ್ಲಿ ಆರೂಢರಾಗಿ ಬೋಧ ಮಾಡುತ್ತಾರೆ. ಅವರು ಅವಧೂತಾವಸ್ಥೆಯಲ್ಲಿ ವಿಹಾರ ಮಾಡುತ್ತಿರುತ್ತಾರೆ. ಆಹಾರ, ನಿದ್ರಾ, ಭಯ ಹಾಗೂ ಮೈಥುನಗಳಿಂದ ಮುಕ್ತರಾದ ಅವರಿಗೆ ದೇಹದ ಅರಿವೇ ಇರುವುದಿಲ್ಲ. ದೇಹಾಸಕ್ತಿಯು ಸಮೂಲ ಇಲ್ಲದಂತಾಗಿರುತ್ತದೆ. ಇಂಥವರೇ ಆದ ಅವಧೂತರು ಬ್ರಹ್ಮವೆಂಬ ಏಕಮೇವ ತತ್ವವನ್ನು ಸ್ವೀಕರಿಸಿರುತ್ತಾರೆ. ಇಂಥವರ ಚಿಂತನೆ ಮಾಡಿ ಬ್ರಹ್ಮರೂಪರಾದವರಿಗೆ ಬ್ರಾಹ್ಮಣ ಎಂಬ ಪದವಿ ಇರುತ್ತದೆ. ಇಲ್ಲಿ ಈ ಶಬ್ದವು ಜಾತಿವಾಚಕವಾಗಿರುವುದಿಲ್ಲವೆಂಬುದನ್ನು ಕೃಪೆ ಮಾಡಿ ಲಕ್ಷ್ಯದಲ್ಲಿಟ್ಟುಕೊಳ್ಳಬೇಕು. ಬ್ರಹ್ಮ ಜಾನಾತಿ ಸಹ ಏವ ಬ್ರಾಹ್ಮಣ ಎಂದು ಶಾಸ್ತ್ರ ಹೇಳುತ್ತವೆ. ಆ ಶಾಸ್ತ್ರವಚನವು ವೇದವನ್ನು ಅನುಲಕ್ಷಿಸಿ ಇರುತ್ತದೆ. ಸರ್ವಗತ ಶಾಶ್ವತ ವಿದ್ಯಮಾನ ಬ್ರಹ್ಮವಿತ್ತೇಚಿ ಬ್ರಾಹ್ಮಣ ಬ್ರಹ್ಮಸ್ವರೂಪಿ ವೃತ್ತಿ ನಿಮಗ್ನ ನಿರಾವಲಂಬಾಪಣ ಅಂಗೇಚಿತೇ. ಸರ್ವಗತವಾದ ಶಾಶ್ವತವಾದ ವಿದ್ಯಮಾನ ವಾದಂಥ ಬ್ರಹ್ಮನನ್ನು ತಿಳಿದವನೇ ಬ್ರಾಹ್ಮಣ. ಬ್ರಹ್ಮಸ್ವರೂಪದಲ್ಲಿ ವೃತ್ತಿ ನಿಮಗ್ನ ಆದವನೇ ದೇಹಾದಿ ಉಪಾಧಿರಹಿತ ನಿರಾವಲಂಬನು. ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಹಾಗೂ ಬ್ರಹ್ಮಾಂಡದ ಹೊರಗೆ ಪ್ರಾಪ್ತವಾದ ಸರ್ವಗತವಾದ ಅರ್ಥಾತ್ ವಿದ್ಯಮಾನವಾದ ನಿತ್ಯವಾದ ತತ್ವವೇ ಬ್ರಹ್ಮ ಆಗಿರುತ್ತದೆ. ಈ ಪ್ರಕಾರ ತಿಳಿದವರಿಗೆ ಬ್ರಾಹ್ಮಣ ಅನ್ನುತ್ತಾರೆ. ಈ ರೀತಿಯಾಗಿ ಉಪಾಧಿರಹಿತ ನಿರಾಕಾರ ಶಾಂತವಾದದ್ದನ್ನು ಹೃದಯದಲ್ಲಿ ಧಾರಣೆ ಮಾಡಿರುವವರ ವೃತ್ತಿಗಳು ಕೂಡ ಅದರಲ್ಲಿಯೇ ಲೀನವಾಗುತ್ತವೆ, ಅರ್ಥಾತ್ ತಲ್ಲೀನವಾಗುತ್ತವೆ. ತತ್ ಲೀನ, ತತ್ ಶಬ್ದವು ಲಕ್ಷ್ಯಾರ್ಥದಿಂದ ಬ್ರಹ್ಮ ಆಗಿರುತ್ತದೆ. ಇಂಥ ಸಂತರು, ಜ್ಞಾನಿಗಳು ತಮ್ಮ ಶರೀರದೊಂದಿಗೆ ನಿರಾಲಂಬರಾಗುತ್ತಾರೆ, ಅಂದರೆ ಉಪಾಧಿರಹಿತ ಸಹಜ ಸ್ಥಿತಿಯಲ್ಲಿ ಸ್ಥಿರವಾಗಿ ಇರುವವರಾಗಿರುತ್ತಾರೆ. ಸದ್ಗುರು ಶ್ರೀ ಚಿದಂಬರೇಶ್ವರ ಮಹಾರಾಜ ಕೀ ಜಯ. ಸಂತ ಶ್ರೇಷ್ಠ ದಾಸರಾಜಾರಾಮ ಮಹಾರಾಜ ಕೀ ಜಯ. ಜಯ ಜಯ ರಘುವೀರ ಸಮರ್ಥ. ನಮಃ ಪಾರ್ವತೀ ಪತಯೇ ಹರ ಹರ ಮಹಾದೇವ್.